वीक्षकरे सिंहासन नव हसन टीवी न्यूज के स्वागत ना तेजस्वी मोदी के मुख्यांश दिवंगत नट पुनीत राजकुमार जन्मदिनाचरण सार्वजनिक बिरियानी वितरण विजृंभण श्री वीरभद्रेश्वर भद्रकाली देवर रथोत्सव हासन आरसी रस्ते रंगोली हल्लद बळि स्थळीय निवासिगळु आटो चालकरु अंगडी मालिकरु एल्ला सेरि कन्नडद कण्मणि पुनीत राजकुमार अवर स्मरणे दिनद अंगवागि अवर भावचित्रक्के पुष्पार्चने सल्लिसि बिरियारियन्नु हंचलायितु जिला कन्नड साहित्य परिषत् माजी गौरवाध्यक्ष रविनाकलगुडु मत्तु अरुण कुमार मातनाडि बड़वर बंधु डॉक्टर पुनीत राजकुमार एरडने वर्ष स्मरणीय अंगवागि रंगोली हल्ल आटो निल्दाणद पीडब्ल्यूडी आटो निल्दाण युवकरु हागू इल्लिन सुत्तमुत्तलिन एल्लरू सेरि स्मरणीय कार्यक्रमवन्न अर्थपूर्णवागि मत्तु यशस्वियागि आचरणे माडलागुत्तिदे अंत हेळिदरु इंत आचरणे मूलक पुनीत राजकुमार अवरिगे शांति कोरिदारे अत्यंत चिक्क वयस्सिनल्लिये देश विदेशगळल्लि हेसरु माडिरुवंत पुनीत अवरु नम्मन्न अगलिदारे आदरे अवर नेनपु शाश्वतवागि नम्म जोते इरुत्ते पुनीत अत्यंत प्रियवाद भोजन बिरियानी आगिरोद्रिंद शेकड़ा 90% मांसाहारी अन्न संतर्पणे माडोदर मूलक नेनपिसिकोळ्ळलागुत्तिदे अंत हेळिदरु बड़वर पुण्यात्म डॉक्टर पुनीत राजकुमार पुण्यस्मरण दिन बड़ावण युवक रंगोली हल्लद पीडब्ल्यूडी आटो स्टैंड अक्पक बड़ावण पुनीत राजकुमार पुण्यस्मरण कार्यक्रम अत्यंत अर्थपूर्ण यशस्वी आचरण मूलक पुनीत बदकु अत्यंत चिख वयस दुड मटदली देश वदेश डॉक्टर पुनीत राजकुमार नमन अगल नेनपु शाश्वत नमोटे निरंतर यू कूड़ा इतने इवतन कार्यक्रम साक्षिवर सविनेपत अन्न संतर्पण कार्यक्रम भावचित्र के पुष्पार्चन इवतु कार्यक्रम बड़ावण युवक इवतु निजवा कूड़ा पुनीत नाड़ी अमर अंत यू कूड़ा पुनीत स्मरणे शाश्वत कार्यक्रम अत्य यशस्वी बिरियानी अत्यंत प्रियवाद ऊट नॉन वेज मांसाहारी ऊट हांगी नाऊंत बहुत शेकड़ा 90% पुण्यस्मरण कड़े मांसाहारी अन्न संतर्पण सविनेपनता अरे ना कूड़ा नमेल बड़ावणे युवकरु इवत्तु अवरिगे मांसाहारी मूलक अवरन्न समस्करणे माड्ता इद्दारे ಮತ್ತೇನೋ ಕಾರ್ಯಕ್ರಮ ಇಲ್ಲಿ ಏರ್ಪಡ್ತೀವಿ ಅಂದ್ರೆ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಪುಣ್ಯಸ್ಮರಣೆ ಎರಡನೇದು ಎರಡನೇ ವರ್ಷ ನಾವು ನಡೆಸ್ತಾ ಇದೀವಿ ಹೋದಶ ನಡೆಸಿದ್ವಿ ಇದೇ ರೀತಿ ನಾವು ಮುಂದಿನ ವರ್ಷ ಪುನೀತ್ ರಾಜಕುಮಾರ್ ಅವರ ಪುಣ್ಯಸ್ಮರಣೆ ಮಾಡ್ತಾ ಅವರ ಆದರ್ಶಗಳನ್ನ ಅಳವಡಿಸಿಕೊಂಡು ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅಂತ ಒಂದು ಯೋಚನೆ ಮಾಡಿ ಆಲೋಚನೆ ಮಾಡ್ಕೊಂಡು ಮತ್ತು ಹಾಗೆ ಡಾಕ್ಟರ್ ರಾಜಕುಮಾರ್ हासन नगर बस निल्दाण हिंभाग रस्ते बळि श्री वीरभद्रेश्वर भद्रकाली देवर रथोत्सव कुंभाभिषेक महापूजेयु भानुवार बेळगे यशस्वियागि नेरवेरितु श्री वीरभद्रेश्वर देवालय श्री प्रसन्न वीर सिंहासन रंभापुरी जगद्गुरु श्री प्रसन्न रेणुकाचार्यर महास्वामीजी श्री कार्जुवळ्ळि संस्थान एरेमठाध्यक्षर सदाशिव शिवाचार्य महास्वामीजी दिव्य आशीर्वाद वीरभद्रेश्वर स्वामी मत्तु महागणपति देवर पुनर् अष्टबंध प्राण प्रतिष्ठापने मंडल पूजा महामंगलोत्सव निमित्त बेळगिनिंदले विविध पूजा कार्य नेरवेरिद्दु नगरद देविगिरियल्लि गंगा पूजे कलस पूजे कुंभाभिषेक महापूजे पुनस्कारगळु कार्जुवळ्ळि सदाशिवाचार्य स्वामीजीरवर सान्निध्यदल्लि नडेदवु नंतर श्री वीरभद्रेश्वर रथोत्सव मत्तु भद्रकाळी देवर रथोत्सववु महिळेयरु कुंभोत्सव कलस मेरवणिगेयल्लि नगरद प्रमुख बीदिगळल्लि सागितु वीरमूर्ति श्री श्री वीरभद्र स्वामी देवालय प्रधान पुरोहित हासन श्री बाळेवन्नूर श्रीमद् रंभापुरी वीर सिंहासनाधीशर श्री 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 एंटु जगद्गुरु प्रसन्न रेणुक डाक्टर वीर सोमेश्वर राज देशिकेंद्र शिवाचार्य भगवत्पाद महास्वामी कृपाशीर्वाद श्रीमद् रंभापुरी वीर सिंहासन शाख कार्जुवळ्ळि श्री संस्थान हिरेमठद पट्टाध्यक्षर
ಶೇಷ್ಠಸ್ಥಲ ಬ್ರಹ್ಮ ಸದಾಶಿವ ಶಿವಾಚಾರ್ಯ ಮಹಾಸ್ವಾಮಿಗಳವರ ದಿವ್ಯ ಸಮ್ಮುಖದಲ್ಲಿ ಶ್ರೀ ವೀರಭದ್ರಸ್ವಾಮಿ ದೇವಾಲಯದಲ್ಲಿ ಶ್ರೀ ವೀರಭದ್ರಸ್ವಾಮಿ ಮತ್ತು ಗಣಪತಿ ದೇವರ ಪುನರ್ ಅಷ್ಟಬಂಧ ಪ್ರಾಣಪ್ರತಿಷ್ಠಾಪನೆ ಈ ಸಂದರ್ಭದಲ್ಲಿ ಶ್ರೀ ವೇದಮೂರ್ತಿ ಜಗದೀಶ್ ಶಾಸ್ತ್ರಿಗಳು ಬೆಂಗಳೂರು, ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾದ ವೇದಮೂರ್ತಿ ದೇವರಾಜ ಶಾಸ್ತ್ರಿಗಳು, ಶ್ರೀ ವೇದಮೂರ್ತಿ ಸೋಮಶೇಖರ ಶಾಸ್ತ್ರಿಗಳು, ಜಗದೀಶ್ ಮಾಸ್ಟರ್ ಆಲೂರು, ವೀರಶೈವ ಸಂಘದ ಕಾರ್ಯದರ್ಶಿ ರಾಜ್ ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು. ಮಾಜಿ ಅಧ್ಯಕ್ಷರ ಹಾಗೂ ಎಲ್ಲ ನಿರ್ದೇಶಕರ ಸಹಕಾರದೊಂದಿಗೆ ನಮ್ಮ ಸಂಘವನ್ನ ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಬೇಲೂರು ತಾಲೂಕಿನ ಅನುಕಟ್ಟ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷ ಕೆಜಿ ಕುಮಾರ್ ತಿಳಿಸಿದ್ರು. ಬೇಲೂರು ತಾಲೂಕಿನ ಅರಳಿ ಹೋಬಳಿಯ ಅನುಘಟ್ಟ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಜರುಗಿದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಗೊಂಡು ಮಾತನಾಡಿದ ಅವರು, ಮಲೆನಾಡು ಭಾಗದ ಸಹಕಾರ ಸಂಘವಿರುವುದರಿಂದ ಸಣ್ಣ ಹಿಡುವಳಿದಾರರು ಬಹಳ ಸಂಖ್ಯೆಯಲ್ಲಿದ್ದಾರೆ. ರೈತರಿಗೆ ಕಡಿಮೆ ಹಣವನ್ನು ಸಾಲದ ರೂಪದಲ್ಲಿ ನೀಡಲಾಗುತ್ತಿದೆ. ಈ ಬಾರಿ ನಮ್ಮ ಆಡಳಿತ ಮಂಡಳಿ ನಿಯೋಗ ಸಂಘದ ಜಿಲ್ಲಾ ಕಚೇರಿಗೆ ತೆರಳಿ ಸಾಲ ಹೆಚ್ಚು ನೀಡುವಂತೆ ಮನವಿ ಮಾಡಿಕೊಂಡಿದೆ. ಕಚೇರಿಯ ಅಧಿಕಾರಿಗಳು ನಮ್ಮ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸುವ ಭರವಸೆ ಇದೆ ಅಂತ ಹೇಳಿದರು. ನಮ್ಮ ಈ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದಂಥ ನಮ್ಮೆಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರಿಗೆ, ಮಾಜಿ ಅಧ್ಯಕ್ಷರುಗಳಿಗೆ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಈ ಒಂದು ಸಹಕಾರ ಸಂಸ್ಥೆಯ ಸರ್ವತೋಮುಖ ಅಭಿವೃದ್ಧಿಗಾಗಿ ನಮ್ಮೆಲ್ಲ ನಿರ್ದೇಶಕರ ಸಹಕಾರದೊಂದಿಗೆ ಈ ಒಂದು ಸಂಸ್ಥೆಯನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲಿಕ್ಕೆ ಶಕ್ತಿ ಮೀರಿ ಶ್ರಮಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮುಂದಿನ ದಿನಗಳಲ್ಲಿ ನಮ್ಮೊಟ್ಟಿಗೆ ನಮ್ಮೆಲ್ಲ ನಿರ್ದೇಶಕರ ಸಹಕಾರ ಇರಬೇಕು ಇದೇ ರೀತಿ ಅಂತೇಳಿ ಅವರೆಲ್ಲರಲ್ಲಿ ಕೈಮುಗಿದು ಪ್ರಾರ್ಥನೆ ಮಾಡಿ ಈ ಒಂದು ಸಂಸ್ಥೆಯ ಅಭಿವೃದ್ಧಿಯನ್ನು ನಾವು ಮಾಡ್ತಾ ಸಾರ್ವಜನಿಕರ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಸಂಸ್ಥೆಯನ್ನು ಕೂಡ ಅಭಿವೃದ್ಧಿಪಡಿಸ್ತೀವಿ ಅಂತೇಳಿ. ಇದೇ ವೇಳೆ ಉಪಾಧ್ಯಕ್ಷ ಸಿದ್ದಯ್ಯ, ನಿರ್ದೇಶಕರಾದ ಬಿಸಿ ಬಸವರಾಜ್, ಬಿಐ ನಟರಾಜ್, ಕೆಜಿ ರಾಯ್, ವೀರಭದ್ರ ಶೆಟ್ಟಿ, ಲೋಲಾಕ್ಷಿ ಪುಟ್ಟಮ್ಮ, ವಕೀಲರ ಸಂಘದ ಅಧ್ಯಕ್ಷ ಎಚ್ಆರ್ ಚಂದ್ರು, ತಾಲೂಕು ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿ ಎಚ್ ಮಹೇಶ್, ಕಾರ್ಯನಿರ್ವಹಣಾಧಿಕಾರಿ ಸತೀಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಚನ್ನರಾಯಪಟ್ಟಣ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಜೆಎಂ ರಾಮಚಂದ್ರರವರ ಮನೆಯನ್ನ ದರೋಡಿ ಮಾಡಿ ಪರಾರಿಯಾಗಿರುವ ಘಟನೆ ಶನಿವಾರ ಸಂಜೆ ನಡೆದಿದೆ. ಶನಿವಾರ ಸಂಜೆ 7:30 to 8:30 ಸಮಯದಲ್ಲಿ ಮನೆಗೆ ನುಗ್ಗಿದ ಕಳ್ಳರು ಗುಂಪು ಮನೆ ಹಿಂಭಾಗದ ಗೇಟ್ ಮತ್ತು ಬಾಗಿಲನ್ನ ಮುರಿದು ಲಕ್ಷಾಂತರ ರೂಪಾಯಿ ಹಣವನ್ನ ಹಾಗೂ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನವನ್ನ ಕದ್ದು ಪರಾರಿಯಾಗಿದ್ದಾರೆ. ಈ ಬಗ್ಗೆ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿದವು. ಘಟನೆ ನಡೆದ ಸ್ಥಳಕ್ಕೆ ಡಿಒಎಸ್ಪಿ ರವಿಪ್ರಸಾದ್ ಹಾಗೂ ಪೊಲೀಸ್ ವೃತ್ತದ ನಿರೀಕ್ಷಕರಾದ ವಸಂತ್ ರವರ ನೇತೃತ್ವದಲ್ಲಿ ಬೆರಳಚ್ಚು ತಂಡ ಹಾಗೂ ಡಾಗ್ ಸ್ಕ್ವಾಡ್ ತಂಡ ಮನೆಯನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಕಳ್ಳರ ಬೇಟೆಗೆ ಬಲೆ ಬೀಸಿದ್ದಾರೆ. ಬೀಕನ್ಸ್ ಆಭರಣಗಳ ಮಾರಾಟಗಾರರು, ನಮ್ಮಲ್ಲಿ ಕಿವಿ ಬೋಲಿ, ಮೂಗುತಿ, ಕೈಬಳೆ, ಉಂಗುರ, ಸೊಂಟದ ಪಟ್ಟಿ, ಹೋಲೆ, ನೆಕ್ಲೇಸ್, ಬ್ರಾಸ್ಲೆಟ್, ಕರಿಮಣಿ ಸರ, ಅವಳದ ಸರ, ಮುತ್ತಿನ ಸರ, ಲಾಂಗ್ ಚೈನ್, ಶಾರ್ಟ್ ಚೈನ್, ಎರಡಳಿ ಸರಗಳು, ಮೂಗುತಿ, ಕಾಲ್ ಚೈನ್, ಕಾಲುಂಗುರ, ಬಳೆಗಳು, ಪ್ಲೇನ್ ಬಳೆಗಳು, ಜೋಡಿ ಬೆಳ್ಳು, ಮದುವೆ ಸೆಟ್ಗಳು ಇತ್ಯಾದಿ ಆಕರ್ಷಕ ನವನವಿನ ಮಾದರಿಯ ಚಿನ್ನ ಬೆಳ್ಳಿ ವಜ್ರದ ಆಭರಣಗಳು ಲಭ್ಯ. ಬೀಕನ್ ಹಾಸನ ಜನತೆಗೊಂದು ಸುವರ್ಣ ಅವಕಾಶ. ಹಾಸನದಲ್ಲಿ ಫಾತಿಮಾ ಇಂಟರ್ನ್ಯಾಷನಲ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಪ್ರಾರಂಭವಾಗಿದ್ದು, ನಮ್ಮಲ್ಲಿ ಪಾಸ್ಪೋರ್ಟ್, ವಿಸಿಟ್ ವೀಸಾ, ಟ್ರೈನ್ ಟಿಕೆಟ್, ಏರ್ ಟಿಕೆಟ್ ಮಾಡಿಕೊಡಲಾಗುವುದು ಹಾಗೂ ಏರ್ಪೋರ್ಟ್ ಗೆ ಹೋಗಲು ಬಸ್ ಸೌಲಭ್ಯ ಕೂಡ ಒದಗಿಸಲಾಗುವುದು. ಬನ್ನಿ ನಿಮ್ಮ ಕನಸನ್ನ ನನಸಾಗಿಸಿಕೊಳ್ಳಿ. ಇಂದು ಭೇಟಿ ಕೊಡಿ. ಸಮಯ ಬೆಳಗ್ಗೆ 8:00 to 8:30. ವಿಳಾಸ ಫಾತಿಮಾ ಇಂಟರ್ನ್ಯಾಷನಲ್ ಟೂರ್ಸ್ ಅಂಡ್ ಟ್ರಾವೆಲ್ಸ್, ಅಗ್ರಹಾರ ಬೀದಿ, ಹೊಸ ಲೈನ್ ರೋಡ್, ಹಾಸನ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449986786 9448-6786. ದೌರ್ಬಲ್ಯವೇ ಮರಣ, ಶಕ್ತಿಯೇ ಜೀವನ. ವ್ಯಕ್ತಿ ನಿರ್ಮಾಣದಿಂದ ಮಾತ್ರ ರಾಷ್ಟ್ರ ನಿರ್ಮಾಣ ಸಾಧ್ಯವಾಗುತ್ತದೆ ಎಂದು ಕರ್ನಾಟಕ ದಕ್ಷಿಣ ಪ್ರಾಂತದ ಸಹಸೇವಾ ಪ್ರಮುಖ್ ಸೀತಾರಾಮ್ ಹಾಸನದಲ್ಲಿ ತಿಳಿಸಿದರು. ನಗರದ ತಣ್ಣೀರುವಳದ ಬಳಿ ಇರುವ ಶ್ರೀ ಶಿವಲಿಂಗೇಶ್ವರ ಮಠದ ಆವರಣದಲ್ಲಿ ರಾಷ್ಟೀಯ ಸ್ವಯಂ ಸೇವಾ ಸಂಘ ಆರ್ಎಸ್ಎಸ್ ನಗರ ಘಟಕ ವತಿಯಿಂದ ವಿಜಯದಶಮಿ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಪಥಸಂಚಲನ ನಡೆಸಿ ನಂತರ ಸಭಾ ಕಾರ್ಯಕ್ರಮದಲ್ಲಿ ಉದ್ದೇಶಿಸಿ ಮಾತನಾಡಿದ ಅವರು, ಜಗತ್ತಿನ ಅನೇಕ ನಾಗರಿಕರನ್ನ ನೋಡಿದರೆ ಹಿಂದೂಸ್ತಾನ, ಹಿಂದೂ ಧರ್ಮ, ಸಂಸ್ಕೃತಿ, ಸಮಾಜಕ್ಕೆ ಪುಟ್ಟ ಸ್ಥಾನವಿದೆ.
ಸಾವಿರಾರು ವರ್ಷಗಳಿಂದ ಎಲ್ಲ ಹಂತದಲ್ಲೂ ಇದರ ಮೇಲೆ ಅಪಮಾನ ಮಾಡುವ ಪ್ರಯತ್ನಗಳು ನಡೆಯುತ್ತಲೇ ಇದೆ. ಸ್ವಾಮಿ ವಿವೇಕಾನಂದರು ಈ ಧರ್ಮವನ್ನ ಉಲ್ಲೇಖ ಮಾಡಿದ್ದು, ಭಾರತ ಹಿಂದೂಸ್ತಾನ ಎಂದರೆ ಜಗತ್ತಿನ ಮುಂದೆ ಒಂದು ಧರ್ಮ ಪ್ರಧಾನವಾಗಿರುವ ಸಮಾಜ, ಈ ರಾಷ್ಟ್ರದ ಆತ್ಮ ಧರ್ಮ. ಆದರೆ ಧರ್ಮದ ಬಗ್ಗೆ ವ್ಯಾಖ್ಯಾನ ಮಾಡಬೇಕಾದ್ರೆ ತಮ್ಮದೇ ಆದ ರೀತಿ ಅನೇಕರು ಕಿರುಚಾಡಿ ದಿಕ್ಕು ತಪ್ಪಿಸುವ ಪ್ರಯತ್ನ ಮಾಡಲಾಗುತ್ತಿದೆ ಅಂತ ತಿಳಿಸಿದ್ರು. ಹಿಂದೂ ಸಮಾಜವನ್ನ ಜಗತ್ತಿನ ಅತ್ಯಂತ ಗೌರವಶಾಲಿ ಶಕ್ತಿಶಾಲಿ ಸಮಾಜವನ್ನಾಗಿ ಕಟ್ಟಿ ಈ ರಾಷ್ಟ್ರವನ್ನ ಜಗತ್ತಿನ ಮುಂದೆ ಅತ್ಯಂತ ಗೌರವಶಾಲಿ ಶಕ್ತಿಶಾಲಿ ಸಮಾಜವನ್ನಾಗಿ ನಿರ್ಮಾಣ ಮಾಡಬೇಕು ಅಂತ ಅನೇಕರು ಅನೇಕ ರೀತಿಯ ಪ್ರಯತ್ನ ಮಾಡಿದ್ದಾರೆ. ಮಾಡಲೇ ಇಲ್ಲ ಅಂತಲ್ಲ, RSS ಮಾತ್ರ ಮಾಡಿದೆ ಅಂತ RSS ಎಂದು ಹೇಳ್ಕೊಳ್ಳೋದು. ಆದಿ ಶಂಕರಾಚಾರ್ಯರಿಂದ ಹಿಡಿದು ಸ್ವಾಮಿ ವಿವೇಕಾನಂದರವರೆಗೆ ಶಿವಾಜಿ ಆದಿಯಾಗಿ ಅನೇಕ ಜನ ಮಹಾತ್ಮರು ಮಹಾಪುರುಷರು ಈ ಸಮಾಜವನ್ನ ಈ ಧರ್ಮದ ಪುನಃಸ್ಥಾಪನೆಯ ಕಾರ್ಯವನ್ನ ತಮ್ಮದೇ ಆದಂತ ರೀತಿಯಲ್ಲಿ ತಮ್ಮ ಕಾಲಘಟ್ಟದಲ್ಲಿ ಶತ ಪ್ರಯತ್ನಗಳನ್ನು ಮಾಡಿ ಅವರು ಕಟ್ಟುವಂತ ಪ್ರಯತ್ನ ಮಾಡಿದ್ದಾರೆ. ಆದರೆ ಅದೆಲ್ಲ ಒಂದೊಂದು ಕಾಲಘಟ್ಟದಲ್ಲಿ ಆಯಿತು. ಸಮಗ್ರ ಸಮಾಜವನ್ನ ಸಮಾಜದ ಕೊಟ್ಟ ಕೊನೆಯ ಭೌಗೋಳಿಕ ಪ್ರದೇಶದ ಕೊಟ್ಟ ಕೊನೆಯ ವ್ಯಕ್ತಿಯು ಈ ಕಾರ್ಯದಲ್ಲಿ ಜೋಡಿಕೊಳ್ಬೇಕಾಗಿತ್ತು. ಆ ಕೊರತೆ ಆ ಎಲ್ಲಾ ಹಂತಗಳಲ್ಲಿ ಆಗಿರುವಂತ ಎರಡು ವಾಹನ ಚಾಲಕರ ನಡುವೆ ಸಣ್ಣ ಕಿರಿಕಲಿ ಶುರುವಾದ ಜಗಳ ಹೊಡೆದಾಡುವಷ್ಟು ದೊಡ್ಡದಾಗಿರುವ ಘಟನೆ ಹಾಸನ ನಗರದ ರಂಗೋಲಿ ಹಳ್ಳದಲ್ಲಿ ನಡೆದಿದೆ. ಪೊಲೀಸ್ ಇಲಾಖೆಯಲ್ಲಿ ಚಾಲಕನೆಂದು ಹೇಳಿರುವ ಚಂದ್ರು ಹಾಗೂ ಮನೆ ಮನೆಗೆ ಸಿಲಿಂಡರ್ ತಲುಪಿಸುವ ವಾಹನದ ಚಾಲಕ ಗಿರೀಶ್ ಇಬ್ಬರ ನಡುವೆಯೇ ಸಂಭವಿಸಿದ ಚಿಕ್ಕ ಜಗಳ ಒಡೆದಾಡುವಷ್ಟು ದೊಡ್ಡದಾಗಿ ಬೆಳೆದು ಸತತ ಒಂದು ಗಂಟೆಗೂ ಹೆಚ್ಚು ಕಾಲ ರಸ್ತೆ ಮೇಲೆ ವಾಹನ ಇರಬೇಕಾದ ಪರಿಸ್ಥಿತಿ ನಿರ್ಮಾಣವಾಯಿತು. ಪೊಲೀಸ್ ಇಲಾಖೆಯ ಚಾಲಕ ಚಂದ್ರು ತಮ್ಮ ಮನೆಯ ಮುಂದೆ ವಸ್ತುಗಳನ್ನು ತನ್ನ ವಾಹನಕ್ಕೆ ತುಂಬುತ್ತಿದ್ದ ವೇಳೆ ಎದುರಿನಿಂದ ಗ್ಯಾಸ್ ಸಪ್ಲೈ ಮಾಡುವ ಗಿರೀಶ್ ಎಂಬುವರು ತಮ್ಮ ಆಪೆ ವಾಹನವನ್ನ ಎದುರು ಓಡಿಸಿಕೊಂಡು ಬಂದಿದ್ದಾರೆ. ದಾರಿ ಬಿಡುವಂತೆ ಚಾಲಕ ಕೇಳಿದು ಈ ವೇಳೆ ಇವರ ಮಧ್ಯೆ ಮಾತಿಗೆ ಮಾತುಗಳು ಬೆಳೆದು ಅವಾಚ್ಯ ಪದಗಳನ್ನು ಮಾತನಾಡಿದ್ದಾರೆ. ಸಿಲಿಂಡರ್ ಸಪ್ಲೈ ಮಾಡುವ ಚಾಲಕನ ಪುತ್ರ ತಂದೆ ಪರವಾಗಿ ಮಾತನಾಡುವ ವೇಳೆ ಪೊಲೀಸ್ ಇಲಾಖೆಯ ಚಾಲಕ ಚಂದ್ರು ಬಾಲಕನ ಮೇಲೆ ದಿಢೀರ್ ಅಲೆ ನಡೆಸಿದ್ದು ಹಾಸನದಲ್ಲಿ ಕಂಡುಬಂದಿದೆ. ಹೊಳೆನರಸೀಪುರ ತಾಲೂಕಿನ ಹಳ್ಳಿ ಮೈಸೂರು ಹೋಬಳಿಯ ಎಡೆಗೌಡನ ಹಳ್ಳಿ ಕುಪ್ಪಲು ಬಳಿ ಇರುವ ಮರಮಂಟೆ ಕೂಡು ಅರಣ್ಯ ಪ್ರದೇಶದಲ್ಲಿ ಚಿರತೆ ಸಾವನ್ನಪ್ಪಿದೆ. ಹಾಸನ ಮೈಸೂರು ರಾಷ್ಟೀಯ ಹೆದ್ದಾರಿಯಲ್ಲಿ ಅಪರಿಚಿತ ವಾಹನ ಚಿರತೆಗೆ ಡಿಕ್ಕಿ ಹೊಡೆದು ಸುಮಾರು 10 ವರ್ಷದ ಗಂಡು ಚಿರತೆ ಸಾವನ್ನಪ್ಪಿದ್ದು ಅರಣ್ಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಈ ಚಿರತೆ ಸುತ್ತಮುತ್ತಲ ಗ್ರಾಮಗಳ ಜನರಿಗೆ ಆತಂಕವನ್ನುಂಟು ಮಾಡಿತ್ತು. ನಾಯಿ ಕುರಿ ಮೇಕೆಗಳನ್ನು ತಿಂದು ಪರಾರಿಯಾಗ್ತಿತ್ತು. ರಾತ್ರಿ ಅಪರಿಚಿತ ವಾಹನಕ್ಕೆ ಡಿಕ್ಕಿ ಹೊಡೆದು ಕಾಡಿನೊಳಗೆ ಸತ್ತು ಬಿದ್ದಿದೆ ಅಂತ ತಿಳಿಸಿದ್ದಾರೆ. ಬೇಲೂರು ಲಯನ್ಸ್ ಕ್ಲಬ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ನಡೆಸಲಾಯಿತು. ಪಟ್ಟಣದ ನೆಹರು ನಗರ ಭಾರತ್ ಪೆಟ್ರೋಲ್ ಬಂಕ್ ಬಳಿ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಕ್ಲಬ್ ಅಧ್ಯಕ್ಷ ವೈಬಿ ಸುರೇಶ್ ಗೌಡ ಮತ್ತು ಲಯನ್ಸ್ ಕ್ಯಾಬಿನೆಟ್ ಸದಸ್ಯ ಡಾ ಚಂದ್ರಮೌಳಿ ನೇತೃತ್ವದಲ್ಲಿ ರಕ್ತದೊತ್ತಡ, ಮಧುಮೇಹ ಇನ್ನಿತರ ರೋಗಗಳ ಪತ್ತೆ ಹಚ್ಚುವುದು, ತಪಾಸಣೆ ಮತ್ತು ಆರೋಗ್ಯ ಜಾಗೃತಿ ಅಭಿಯಾನವನ್ನು ನಡೆಸಲಾಯಿತು. ನಮಸ್ತೆ ವೀಕ್ಷಕರೇ, ಇದು ಸುದ್ದಿಯ ಸಿಂಹಾಸನ. ನವಹಾಸನ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ತೇಜಸ್ವಿನಿ. ಮೊದಲಿಗೆ ಮುಖ್ಯಾಂಶಗಳು. ದಿವಂಗತ ನಟ ಪುನೀತ್ ರಾಜ್ಕುಮಾರ್ ಜನ್ಮದಿನಾಚರಣೆ, ಸಾರ್ವಜನಿಕರಿಗೆ ಬಿರಿಯಾನಿ ವಿತರಣೆ. ವಿಜೃಂಭಣೆಯಿಂದ ನಡೆದ ಶ್ರೀ ವೀರಭದ್ರೇಶ್ವರ ಮತ್ತು ಭದ್ರಕಾಳಿ ದೇವರ ರಥೋತ್ಸವ.